ಮೊದಲನೇದಾಗಿ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಕರ್ನಾಟಕ ಸಂಭ್ರಮ 50 ವರ್ಷ ಆಗಿದೆ ಈ ಒಂದು ಶುಭ ಸಂದರ್ಭದಲ್ಲಿ. ಸೊ ನಿಮ್ಮೆಲ್ಲರ ಸಹಕಾರ, ಸಮಾಜದ ಎಲ್ಲ ಗುರು ಹಿರಿಯರ ಒಂದು ಪ್ರೋತ್ಸಾಹ ಮತ್ತು ಪಾಲಕರ ಒಂದು ವಿಶ್ವಾಸ, ಇವತ್ತು ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಉತ್ತಮ ಸಂಸ್ಥೆಯಾಗಿ ಇವತ್ತೇನು ಇವತ್ತಿನ ಈ ಪೊಸಿಷನ್ನಲ್ಲಿದೆ. ಸೊ ಅದಕ್ಕೆ ನಿಜವಾಗಲೂ ಸಮಾಜದ ಎಲ್ಲ ವರ್ಗದ ಗುರು ಹಿರಿಯರು ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಅವರೆಲ್ಲರಿಗೂ ಕೂಡ ನಾನು ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಭಾಗದಲ್ಲಿ ನಮ್ಮ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು 14 ಜಿಲ್ಲೆ ಮಕ್ಕಳು ಓದ್ತಾ ಇದ್ದಾರೆ. ಸೊ ಕರ್ನಾಟಕದ 14 ಜಿಲ್ಲೆ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ತಿಳಿದಿರುವಂತೆ ಈಗಾಗಲೇ ಸಂಸ್ಥೆ CBSE ಶಾಲೆ ಪ್ರಾರಂಭ ಮಾಡಿ ಮೂರು ಪಿ ಯು ಬ್ರಾಂಚಸ್ಸನ್ನು ಓಪನ್ ಮಾಡಿ ಅತ್ಯಂತ ಯಶಸ್ವಿಯಾಗಿ ನಾವು ನಡೆಸ್ತಾ ಇದ್ದೀವಿ. ಈ ವರ್ಷ ಡಿಗ್ರಿ ಕಾಲೇಜ್ ಕೂಡ ಪ್ರಾರಂಭ ಆಗಿದೆ. ಸೊ ಈ ಒಂದು ನಿಟ್ಟಿನಲ್ಲಿ ಕರ್ನಾಟಕದ ಸಂಭ್ರಮ 50 ವರ್ಷದ ಅಂಗವಾಗಿ ಶಾಲೆಗೆ ಇಷ್ಟೊಂದು ಉನ್ನತ ಮಟ್ಟಕ್ಕೆ ಈ ಒಂದು ಉತ್ತುಂಗಕ್ಕೆ ಏರಲಿಕ್ಕೆ ಕಾರಣೀಕೃತವಾದ ಈ ಸಮಾಜದ ಎಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ ನಮ್ಮ ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆಯ ವತಿಯಿಂದ ಕರ್ನಾಟಕ ಸಂಭ್ರಮದ 50 ವರ್ಷದ ಒಂದು ವಿಶೇಷವಾಗಿ ಒಂದು ಪ್ರತಿಭಾ ಪುರಸ್ಕಾರವನ್ನು ವಿದ್ಯಾರ್ಥಿಗಳಿಗೆ ನಾನು ಅನೌನ್ಸ್ ಮಾಡಲಿಕ್ಕೆ ಈ ಪ್ರೆಸ್ ಮೀಟನ್ನು ಕರೆದಿದ್ದೇನೆ. ಮಾಧ್ಯಮ ಮಿತ್ರರೇ, ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮದು ಶೈಕ್ಷಣಿಕವಾಗಿ ಹಿಂದುಳಿದ ಜಿಲ್ಲೆ ಅಂತೇಳಿ ಅಣೆಪಟ್ಟು ಇತ್ತು. ಸುಮಾರು ಇವಾಗ 14 ಜಿಲ್ಲೆ ಮಕ್ಕಳು ಹೋಗ್ತಾ ಇದ್ದಾರೆ ಇಲ್ಲಿ. ನಮ್ಮ ಗುರಿ ರಾಜ್ಯದ ಎಲ್ಲ ಜಿಲ್ಲೆ ಮಕ್ಕಳನ್ನು ಇಲ್ಲಿಗೆ ಪ್ರತಿಭಾವಂತ ಮಕ್ಕಳನ್ನು ಇಲ್ಲಿ ತರಬೇಕು. ಸೊ ಆ ನಿಟ್ಟಿನಲ್ಲಿ ಗಂಗಾವತಿಯನ್ನು ಒಂದು ಶಿಕ್ಷಣ ಕೇಂದ್ರವಾಗಿ ರಾಜ್ಯದಲ್ಲೇ ಗುರುತಿಸುವ ಒಂದು ಮಟ್ಟಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುವ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಮತ್ತು ಕರ್ನಾಟಕ ಸಂಭ್ರಮ 50 ಅಂಗವಾಗಿ ನಮ್ಮ ರಾಜ್ಯದಲ್ಲಿ 31 ಜಿಲ್ಲೆಗಳೇನಿದ್ದಾವೆ, ಸೊ 31 ಜಿಲ್ಲೆಗಳಲ್ಲಿ ಕೂಡ ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಯಲ್ಲಿ ಈ ಶೈಕ್ಷಣಿಕ ವರ್ಷದಲ್ಲಿ 10ನೇ ತರಗತಿಯಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಂಥ 31 ಜಿಲ್ಲೆಗೊಬ್ಬರಂಗೆ ಕನ್ನಡ ಮಾಧ್ಯಮ 10ನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಪಡೆದ 31 ವಿದ್ಯಾರ್ಥಿಗಳಿಗೆ PU ವಿಜ್ಞಾನ ಅಥವಾ ವಾಣಿಜ್ಯ ವಿಭಾಗ, ನಮ್ಮ ಹತ್ರ ಎರಡು ಸ್ಟ್ರೀಮ್ ಇದ್ದಾವೆ, ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಅವರು ಇಚ್ಛಿಸುವ ಎರಡು ಸ್ಟ್ರೀಮ್ನಲ್ಲಿ 2 ವರ್ಷ ವಸತಿ ಮತ್ತು ಶೈಕ್ಷಣಿಕ ಎರಡನ್ನು ಸಂಪೂರ್ಣವಾಗಿ 2 ವರ್ಷ ಫ್ರೀ ಕೊಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ಸೊ ಈ ಒಂದು ಕರ್ನಾಟಕ ಸಂಭ್ರಮ 50ರ ಒಂದು ಇದೊಂದು ಪ್ರತಿಭಾ ಪುರಸ್ಕಾರ ಅಂತೇಳಿ ನಮ್ಮ ಶಾಲೆ ಕಡೆಯಿಂದ ಸಾಮಾಜಿಕ ಜವಾಬ್ದಾರಿ ಅಡಿಯಲ್ಲಿ ಕರ್ನಾಟಕಕ್ಕೆ ಒಂದು ವಿಶಿಷ್ಟವಾದ ಸೇವೆ ಸರ್ಕಾರಿ ಮಾಧ್ಯಮದಲ್ಲಿ ಓದ್ತಿದ್ದಂಥ ಮಕ್ಕಳಿಗೆ. ಸೊ 3 ಸ್ಟ್ರೀಮ್ ಇದ್ದಾವೆ ನಮಗೆಲ್ಲರಿಗೂ ಗೊತ್ತಿರುವಂತೆ. ಒಂದು ಕನ್ನಡ ಮಾಧ್ಯಮ ಸರ್ಕಾರ ಶಾಲೆ ನಡೀತಾ ಇದೆ, ಕನ್ನಡ ಮಾಧ್ಯಮ. ಒಂದು ಸರ್ಕಾರಿ ಶಾಲೆ ಆಂಗ್ಲ ಮಾಧ್ಯಮ ಇದ್ದಾವೆ, ಇನ್ನೊಂದು ಸರ್ಕಾರಿ ಶಾಲೆ ನವೋದಯ ಶಾಲೆ. ಸೊ ನಾವು ಮೊದಲನೇದಾಗಿ ಅನೌನ್ಸ್ ಮಾಡಿದ್ದು ಕನ್ನಡ ಮಾಧ್ಯಮ 31 ಮಕ್ಕಳಿಗೆ. ಸೊ ಯಾವುದೇ ಈ ವರ್ಷ ಆಗಿರೋದ್ರಿಂದ ಈ ಒಂದು ವರ್ಷ ನಾನು ಅನೌನ್ಸ್ ಮಾಡ್ತಾ ಇದ್ದೀನಿ, ಪ್ರತಿ ವರ್ಷ ಕೂಡ ಅದು ಡಿಫ್ರೆಂಟಾಗಿ ನಾವು ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಕನ್ನಡ ಮಾಧ್ಯಮದಲ್ಲಿ ಆ ಜಿಲ್ಲೆಗೆ ಪ್ರಥಮ ಬಂದ ಒಂದು ವಿದ್ಯಾರ್ಥಿ, ಆಂಗ್ಲ ಮಾಧ್ಯಮ ಸರ್ಕಾರಿ ಶಾಲೆಯಲ್ಲಿ ಆ ಜಿಲ್ಲೆಗೆ ಪ್ರಥಮ ಬಂದ ಒಂದು ವಿದ್ಯಾರ್ಥಿ, ನವೋದಯ ಶಾಲೆಯಲ್ಲಿ ಆ ಜಿಲ್ಲೆಗೆ ಪ್ರಥಮ ಬಂದ ವಿದ್ಯಾರ್ಥಿ ಅಂದರೆ ಜಿಲ್ಲೆಗೆ ಒಂದೇ ಇರುತ್ತೆ. ಸೊ ಆ ಜಿಲ್ಲೆಯಲ್ಲಿ ಆ ನವೋದಯ ಶಾಲೆಯಲ್ಲಿ ಬಂದಂತ ಟಾಪರು. ಸೊ ಜಿಲ್ಲೆಗೆ 3 ಜನ ವಿದ್ಯಾರ್ಥಿಗಳು, 96 ಜನ ವಿದ್ಯಾರ್ಥಿಗಳು, 96 ಜನ ವಿದ್ಯಾರ್ಥಿಗಳು. 4 ಜನನ ನಾವು ಎದಕ್ಕೆ ಹೆಚ್ಚಿಗೆ ಇಟ್ಟಿದೀವಿ ಅಂತಂದ್ರೆ ಒಂದೊಂದು ಸರಿ ಪ್ರಥಮ ಸ್ಥಾನ ಇಬ್ಬರು ಪಡೆದಿರ್ತಾರೆ. ಒಟ್ಟಾರೆ 100 ವಿದ್ಯಾರ್ಥಿಗಳಿಗೆ 2 ವರ್ಷ ಸಂಪೂರ್ಣ ವಸತಿ ಮತ್ತು ಶೈಕ್ಷಣಿಕ
ಸೌಲಭ್ಯವನ್ನು ವಿದ್ಯಾನಿಕೇತನ ಶ್ರೀರಾಮನಗರ ಬ್ರ್ಯಾಂಚ್ ಒದಗಿಸುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿಳಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸಂಬಂಧಪಟ್ಟಂಥ ನಮ್ಮ ಶಿಕ್ಷಣ ಸಚಿವರಿಗೆ ಮತ್ತು ಆಯುಕ್ತರಿಗೆ ಮತ್ತು ಎಲ್ಲ ಜಿಲ್ಲೆಗಳ DDPI ಗಳಿಗೆ ನಾವು ವಿದ್ಯಾನಿಕೇತನ ಕಡೆಯಿಂದ ಒಂದು ಮಾಹಿತಿಯನ್ನು ಕಳಿಸ್ತೀವಿ. ಸೊ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಅಂದರೆ ಈ ಕಮಿಂಗ್ ಇಯರ್ನಲ್ಲಿ 10ನೇ ತರಗತಿಯಲ್ಲಿ ಯಾರು ಪ್ರಥಮ ಪಡಿತಾರೆ ಅವರು DDPI ಸಂಬಂಧಿತ ಆ ಜಿಲ್ಲಾ ಏನು ಶೈಕ್ಷಣಿಕ DDPI ಏನಿರ್ತಾರೆ ಅವ್ರ ಕಡೆಯಿಂದ ಒಂದು ಲೆಟರ್ ತಂದರೆ ಅವರಿಗೆ ಯಾವುದು ಕೂಡ ನಾವು ಸಮವಸ್ತ್ರದ್ದಾಗಿರ್ಬೋದು, ಬುಕ್ಸ್ ಆಗಿರ್ಬೋದು ಅಥವಾ ವಸತಿದಾಗಿರ್ಬೋದು ಯಾವುದೇ ಸಿಂಗಲ್ ರೂಪಾಯಿ ಇಲ್ಲದಂಗೆ ಸಂಪೂರ್ಣ ಉಚಿತ ಕೊಡುತ್ತೆ. ವಸತಿ ಸೇರಿ ಬುಕ್ಸ್, ಯೂನಿಫಾರ್ಮ್ ಎಲ್ಲ ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಶಿಕ್ಷಣ. ಪ್ರತಿಭಾವಂತರಿಗೆ ಆಗ್ಬೇಕು, ಇದು ಪ್ರತಿಭಾ ಪುರಸ್ಕಾರ. ನಮ್ಮ ಜವಾಬ್ದಾರಿ ಏನಂತಂದ್ರೆ ಕೇವಲ ನಾವು ಇವತ್ತು ರಾಜ್ಯೋತ್ಸವ ದಿನ ಒಂದು ರಾಜ್ಯೋತ್ಸವದ ಒಂದು ಸಂಭ್ರಮಾಚರಣೆ ಮಾಡಿ ಒಂದು ಬಾವುಟ ಹಾರಿಸೋದ ಅಥವಾ ಕನ್ನಡದ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾತ್ರ ಮಾಡಲಾರ್ದಂಗೆ ಸರ್ಕಾರಿ ಶಾಲೆಯಲ್ಲಿ ಆರ್ಥಿಕವಾಗಿ ಹಿನ್ನಡೆ ಇದ್ದಂಥ ಏನು ಮಕ್ಕಳು ಓದ್ತಾ ಇದ್ದಾರೆ ಅವರಿಗೆ ಒಂದು ಒಂದು ಉತ್ತಮ ಗುಣಮಟ್ಟವಾದ ಒಂದು ಶಿಕ್ಷಣ ಏನು ಒಂದು ಪ್ರತಿಭಾವಂತರಿಗೆ ಕೊಡುವ ಒಂದು ಸದುದ್ದೇಶದಿಂದ ಈ 100 ಜನ ವಿದ್ಯಾರ್ಥಿಗಳಲ್ಲಿ ರಾಜ್ಯ ಮಟ್ಟದ ಯಾರಾದರೂ PUC ದಲ್ಲಿ ರಿಸಲ್ಟ್ ತಂದಲ್ಲಿ ನೆಕ್ಸ್ಟ್ ಡಿಗ್ರಿ ಕೂಡ ಅವ್ರನ್ನ ಅಡಾಪ್ಷನ್ ಮಾಡ್ಕೊಂತೀನಿ ಅಂತೇಳಿ ಮಾತು ಕೊಡ್ತೇವೆ. ಸ್ವಲ್ಪ ಹಿಂಜರಿ ಆಗುತ್ತೆ. ಸೊ ನಾನು ಸರ್ಕಾರಿ ಶಾಲೆ ಕನ್ನಡ ಮಾಧ್ಯಮದಲ್ಲಿ ಟಾಪರ್ ಇದ್ದಂತ ಒಂದು ಮಗು, ಯಾಕಂದ್ರೆ ಅಲ್ಲಿ ಆಂಗ್ಲ ಮಾಧ್ಯಮ ಬಂದಂತ ಮಗು ಟಾಪರ್ ಬಂದಿರ್ಬೋದು. ಆ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಕೂಡ ಒಬ್ಬ ಮಗು ಬಂದಿರ್ತಾನೆ ಜಿಲ್ಲೆಗೆ ಟಾಪರ್. ಸೊ ಆಂಗ್ಲ ಮಾಧ್ಯಮ ಇನ್ನೊಂದು 10 ಮಾರ್ಕ್ ಜಾಸ್ತಿ ಬಂದಿರ್ಬೋದು ಅಥವಾ ಪ್ರೈವೇಟ್ ಸ್ಕೂಲ್ ಇನ್ನೊಂದು 5 ಮಾರ್ಕ್ ಜಾಸ್ತಿ ಬರ್ಬೋದು. ನಾವು ಪ್ರೈವೇಟ್ ಸ್ಕೂಲ್ನ ಕನ್ಸಿಡರ್ ಮಾಡಲ್ಲ ಟಾಪ್ ಮಾರ್ಕಿಗೆ. ಸರ್ಕಾರಿ ಶಾಲೆಗಳಲ್ಲಿ ಆ ಜಿಲ್ಲೆಯಲ್ಲಿ ಟಾಪ್ ಮಾರ್ಕ್ ಸರ್ಕಾರಿ ಶಾಲೆಯಲ್ಲಿ ಜಿಲ್ಲೆಗೆ ಟಾಪರ್. ಸೊ ಓವರ್ಆಲ್ ಆಗಿ ನೋಡ್ಕೊಂಡ್ರೆ ಅಥವಾ 5ನೇ ಸ್ಥಾನ 6ನೇ ಸ್ಥಾನ ಬಂದಿರ್ಬೋದು ಅಥವಾ ಪ್ರಥಮ ಸ್ಥಾನನೇ ಬಂದಿರ್ಬೋದು ಸರ್ಕಾರಿ ಶಾಲೆಯಲ್ಲಿ. ಸೊ ನಮ್ಮ ಈ ಉದ್ದೇಶ ಜಿಲ್ಲೆಯ ರಾಜ್ಯದ ಎಲ್ಲ ಜಿಲ್ಲೆ ಮಕ್ಕಳು ಗಂಗಾವತಿಯಲ್ಲಿ ವಿದ್ಯಾಭ್ಯಾಸ ಮಾಡಬೇಕು. ಸೊ ಆ ಪ್ರತಿಭಾವಂತರು ಬಂದಿರೋದ್ರಿಂದ ಸೊ ಶೈಕ್ಷಣಿಕವಾಗಿ ಕೂಡ ಗಂಗಾವತಿ ಕೂಡ ಒಂದು ಒಳ್ಳೇದಾಗತ್ತೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಸೊ ಆ ನಿಟ್ಟಿನಲ್ಲಿ ಸೊ ನಿಮ್ಮೆಲ್ಲರ ಮುಖಾಂತರ ಸೊ ಈ ಒಂದು ವಿಷಯನ ಪ್ರಚಾರ ಮಾಡಿ ಸಂಬಂಧಿತ ಪ್ಲಾಟ್ಫಾರ್ಮ್ಗಳಿಗೆ ಅಂದರೆ ಆಯುಕ್ತರಿಗೆ ಮತ್ತು ಮಾನ್ಯ ಶಿಕ್ಷಣ ಸಚಿವರ ದೃಷ್ಟಿ ಕೂಡ ಒಂದು ಲೆಟರ್ ನಾವು ಕರೆಸ್ಪಾಂಡ್ ಮಾಡ್ತೀವಿ. ಸೊ ಮಾಡಿ ಈ ವರ್ಷದ ನಮ್ಮ ಅಳಿಲು ಸೇವೆ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಈ ಒಂದು 50 ವರ್ಷ ನಮ್ಮ ಕರ್ನಾಟಕಕ್ಕೆ ನಾಮಕರಣ ಆಗಿ ಕರ್ನಾಟಕ ಅಂತೇಳಿ 50 ವರ್ಷ ಆದ ಒಂದು ಇದೊಂದು ಸುಸಂದರ್ಭದಲ್ಲಿ ಸೊ ರಾಜ್ಯದ 10ನೇ ತರಗತಿಯಲ್ಲಿ ತೇರ್ಗಡೆ ಆದ 100 ಮಕ್ಕಳಿಗೆ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲೆಗೆ 3 ಅನ್ನಂಗೆ ಎಲ್ಲ ಜಿಲ್ಲೆಯ ಮಕ್ಕಳಿಗೆ ನಾವು ಈ ಒಂದು ಪ್ರತಿಭಾ ಪುರಸ್ಕಾರ ವಿದ್ಯಾನಿಕೇತನದಿಂದ ಒಂದು ಪ್ರಕಟಿಸಿದ್ದು. TV ಇದೇ ತಿಂಗಳಲ್ಲಿ ಗಂಗಾವತಿ ಟೌನಿಗೆ ನಾವು ಕೊಡ್ತಾ ಇದ್ದೀವಿ. ಸೊ ಎರಡನೇದಾಗಿ ನಿಮ್ಗೆಲ್ರಿಗೂ ತಿಳಿದಿರುವಂತೆ 15 ಕಿಲೋಮೀಟರ್ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದ್ದಂಥ ಪ್ರವಾಸ ಶಿಕ್ಷಣದ ಒಂದು ಪ್ರವಾಸ ಕೂಡ ನಾವು ಮಾತು ಕೊಟ್ಟಿದ್ವಿ. ಸೊ ಅದನ್ನು ಅವಾಗ ಇದ್ದಂಥ BO ಅವರಾಗಲಿ ಏನೇ ಆಗಲಿ ಸ್ವಲ್ಪ ಒಂದು ವೈಜ್ಞಾನಿಕವಾಗಿ ಅವ್ರಿಗಿದ್ದಂಥ ಪರ್ಮಿಷನ್ಸ್ ತೊಂದರೆಗಳಿಂದ ಸ್ವಲ್ಪ ಪರ್ಮಿಷನ್ಸ್ ಲೇಟಾಗಿ ಅವರು ಅದನ್ನು ಸದುಪಯೋಗ ಮಾಡಿಕೊಂಡಿರಲಿಲ್ಲ. ನಾವು ಈ ವರ್ಷ ಕೂಡ ಪ್ರತಿ ವರ್ಷ ಅದನ್ನು ಮುನ್ನಡೆಸ್ತೀವಿ. ಸೊ ಯಾರೇ ಆಗಲಿ ಇಲ್ಲಿದ್ದಂಥ ಸುತ್ತಮುತ್ತಲಿದ್ದಂಥ ಇತಿಹಾಸವಾದಂಥ ಮೌರ್ಯರ ಬೆಟ್ಟ ಆಗಿರ್ಬೋದು, ಕುಮಾರ ರಾಮನ ಇದು ಆಗಿರ್ಬೋದು, ನಮ್ಮ ಕನಕಗಿರಿ ಕನಕಾಚಲಪತಿ ಇದಾಗಿರ್ಬೋದು, ನವವೃಂದಾವನ ಆಗಿರ್ಬೋದು, ನಮ್ಮ ಗಂಗಾವತಿ ತಾಲೂಕದಲ್ಲಿ ಇದ್ದಂಥ ಪ್ರತಿ ರವಿವಾರ ಐತಿಹಾಸಿಕ ಸ್ಥಳಗಳಿಗೆ ಅವರಿಗೆ ಒಂದು ವಿಜ್ಞಾನದ ಟ್ರಿಪ್, ಯಾವುದಾದ್ರೂ ರೈಸ್ ಮಿಲ್ ಅಥವಾ ಏನಾದರೂ ಪ್ಲಾಂಟ್ ತೋರಿಸ್ಬೇಕಂದ್ರೂ ಕೂಡ ಖಂಡಿತವಾಗಿ ಅವರಿಗೆ ನಾವು ಸರ್ಕಾರಿ ಶಾಲೆ ಮಕ್ಕಳಿಗೆ ನಾವು ಸಹಕಾರ ಮಾಡಲಿಕ್ಕೆ ಅದು ಬದ್ಧವಾಗಿದ್ದೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ ಮುಂದೆ ಖಂಡಿತವಾಗಿ ನಾವು ನಿಜವಾಗ್ಲೂ ಅದೊಂದು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಯಾರು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ತಾವು ಹೇಳ್ದಂಗೆ
ಹುಚ್ಚಮ್ಮ ಅವರು ತಮಗಿದ್ದಂತ ಸ್ವಲ್ಪ ಭೂಮಿಯನ್ನ ಸರ್ಕಾರಿ ಶಾಲೆಗೆ ಉಚಿತವಾಗಿ ನೀಡಿ ಅದೇ ಶಾಲೆಯಲ್ಲಿ ಅವರು ಅಡಿಗೆ ಮಾಡ್ತಿದ್ದಂತ ಜೀವನ ನಿಜವಾಗ್ಲೂ ಕೂಡ ಸಾರ್ಥಕ ಜೀವನ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಅವ್ರಿಗೆ ಚಿಕ್ಕದಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಅವ್ರು ಮಾಡಿದ ಒಂದು ಸೇವೆಗೆ ಆ ಪ್ರಶಸ್ತಿಗನ್ನ ಹೆಚ್ಚಿನ ಭಾಜನರಾಗಬೇಕು. ಅವರು ಸ್ಫೂರ್ತಿ, ಹಲವಾರು ಜನಕ್ಕೆ ಸ್ಫೂರ್ತಿ. ಅವರು ಇವಾಗ ಎಲ್ಲರೂ ದುಡ್ಡಿನಿಂದ ಬೆಳೆದಿರ್ತೀವಿ. ಸೊ ಅಂತ ನಿಟ್ಟಿನಲ್ಲಿ ಅವ್ರಿಗಿದ್ದಂತ ಸಂಪೂರ್ಣ ಆಸ್ತಿಯನ್ನು ಸರ್ಕಾರಿ ಶಾಲೆಗೆ ದೇಣಿಗೆ ನೀಡಿ ಮತ್ತೆ ಅದೇ ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದಂತ ಒಂದು ನಿಜವಾಗ್ಲೂ ಕೂಡ ಅವರು ಶ್ರೇಷ್ಠ ಜೀವನ ಅಂತೇಳಿ ನಾನು ಭಾವಿಸ್ತೇನೆ.